गजवदना बेडो वे गौरी तनया गजवदना बेडो वे गजवदना बेडो वे गौरी तनया गजवदना बेडो वे त्रिजगवंदितने सुजनर पोरे वाने त्रिजगवंदितने सुजनर पोरे वाने गजवदना बेडो वे गौरी तनया गजवदना बेडो वे ಡೈರೆಕ್ಟರ್ ಯಾವಾಗ ಬರ್ತಾರೆ ನೋಡ್ಲಿಕ್ಕೆ? ಹಾ ಹಾ, ಇನ್ನೇನು ಬಂದೇ ಬಿಡ್ತಾರೆ. ಎಕ್ಸ್ಕ್ಯೂಸ್ ಮೀ, ಶೈಲಾ ಮೇಡಮ್. ಓ, ಡೈರೆಕ್ಟರ್ ಸಾಹೇಬ್ರು ಬಂದೇ ಬಿಟ್ರು. ಹಾ, ಬರ್ರಿ ಬರ್ರಿ, ನೋಡ್ರಿ, ಶೂಟಿಂಗ್ ಸಂಬಂಧ ಮನಿ ಎಷ್ಟು ಚಂದ ರೆಡಿ ಮಾಡಿವಿ ಅಂತ ನಿಮ್ಗೆ ಓಕೆ ಅಲ್ಲ? ಇದೇ ಮನೇನಾ? ಆದರೆ ನೀವು ಫೋಟೋ ಕಳಿಸಿದ್ರಲ್ಲ, ಅದು ಅದು ಇದೇ ಮನೆ ಅಲ್ಲ ಅನ್ಸತ್ತೆ. ಇದ ಮನೆ ರೀ ಸರ, ಹೇಳಿ ಕೇಳಿ ಸಿನಿಮಾ ಶೂಟಿಂಗ್ ಅಲ್ರಿ. ನಮ್ಮ ಮನೆ ಸಿನಿಮಾದಾಗ ಬರ್ತದಂದ್ರೆ ಅದೇನು ಸಣ್ಣ ವಿಷಯ ಏನ್ರಿ? ಚಂದ ಕಾಣಲಿ ಅಂತ ನಮ್ಮ ಶೈಲಾ ಐಡಿಯಾ ಮಾಡಿ ಪೇಂಟ್ ಮಾಡಿಸಿ ಇಷ್ಟೆಲ್ಲ ಐಟಮ್ಸ್ ತಂದು ಶೃಂಗಾರ ಮಾಡ್ಯಾಳ. ಓಹ್ ನೋ. ಯಾಕ್ರಿ ಸರ, ಏನಾಯ್ತು? ನಮಗೆ ಅದೇ ಥರ ಮನೆ ಬೇಕಾಗಿದ್ದಿದ್ದು. ಈ ಥರ ಬಣ್ಣ ಹಚ್ಚಿರೋದು, ಗ್ರ್ಯಾಂಡ್ ಲುಕ್ ಇರೋ ಮನೆ ನಮ್ಮ ಕತೆಗೆ ಸರಿ ಹೋಗಲ್ಲ. ಇದೇನಿದು, ಹೊಸ ಡೈನಿಂಗ್ ಟೇಬಲ್ಲು, ಹೊಸ ಫರ್ನಿಚರು, ಇಷ್ಟೊಂದು ಡೆಕೋರೇಟಿವ್ ಐಟಮ್ಸ್ ಬೇರೆ ಇದೆ. ಛೇ ಛೇ, ಬೇಡ ಬೇಡ, ಈ ಮನೆ ಕ್ಯಾನ್ಸಲ್. ಸಾರ್, ನಾನು ಅವತ್ತೇ ಹೇಳಿದ್ನಲ್ಲ ಸಾರ್, ನಮ್ಮ ಮನೆನೇ ಸೂಟ್ ಆಗುತ್ತೆ ಅಂತ. ನೀವು ಕೇಳಿರೋ ಥರನೇ ಇದೆ ನಮ್ಮ ಮನೆ. ನೀವು ನೋಡಿ ಹೋದಾಗಿಂದ ನಾವು ಕಸ ಸಹ ಗುಡಿಸಿಲ್ಲ. ನಿಮ್ಮನ್ನು ಕೇಳಿಕೊಂಡು ಎಷ್ಟು ಬೇಕೋ ಅಷ್ಟು ಕ್ಲೀನ್ ಮಾಡಿದ್ರಾಯ್ತು ಅಂತ ಹಾಗೆ ಬಿಟ್ಟಿದ್ದೀವಿ. ಅಲ್ಲೇ ಬನ್ನಿ ಸರ್. ಹೌದೌದು ಸರ್, ನಡೀರಿ ನಡೀರಿ, ಅಲ್ಲೇ ಹೋಗೋಣ. ಸರ್, ನೀವೆಲ್ಲೂ ಹೋಗೋದು ಬೇಡ, ಅದರ ಅವಶ್ಯಕತೆನೇ ಇಲ್ಲ. ಒಂದು ಅರ್ಧ ತಾಸ್ನಾಗ ಮೊದಲು ಮನಿ ಹ್ಯಾಂಗಿತ್ತ ಹಂಗೆ ಮಾಡ್ತೀನಿ. ನೋಡಿ ಮೇಡಮ್, ಬೇಗ ಆಗೋ ಥರ ಇದ್ದರೆ ಮಾತ್ರ ಮಾಡಿ, ನಮ್ಮ ಹತ್ರ ಟೈಮ್ ಇಲ್ಲ, ತುಂಬ ಟೈಟ್ ಶೆಡ್ಯೂಲ್ ಇದೆ. ಬೇಗ ಮಾಡಿ ಮುಗಿಸಿ, ಅಷ್ಟರಲ್ಲಿ ನಾವು ಔಟ್ಡೋರ್ ಲೊಕೇಶನ್ನ ಚೆಕ್ ಮಾಡ್ಕೊಂಡು ಬರ್ತೀವಿ. ಯು ವರಿ ಡೋಂಟ್ ಸರ್, ಇಟ್ ವಿಲ್ ಬಿ ಡನ್ನೇ ಡನ್ನು. ಜಸ್ಟ್ ಗಿವ್ ಮೀ ಅರ್ಧ ಅವರ್. ಏ ಶೈಲಾ, ಅವರೇನೋ ಹೇಳಿ ಹೋಗ್ಬಿಟ್ರು, ನೀ ಹ್ಯಾಂಗೆ ಮಾಡ್ತೀಯ? ಮನಿ ಮೊದಲಿದ್ದಂಗೆ ಹ್ಯಾಂಗೆ ಮಾಡ್ತೀಯ? ಸುಬ್ಬು, ನೀವೇನು ಚಿಂತೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಒಂದು ಎರಡು ಬುಟ್ಟಿ ಮಣ್ಣು ತಂದು ಗ್ವಾಡಿಗೆ ಅಲ್ಲಿ ಇಲ್ಲಿ ಮೆತ್ತು ಬಿಟ್ರೆ ಆತು. ಪೆನ್ನು ಪೆನ್ಸಿಲ್ಲು ತಗೊಂಡು ಗೀಚು ಬಿಟ್ರೆ ಆತು. ಏ ಶೈಲಾ, ಇಷ್ಟು ಖರ್ಚು ಮಾಡಿ ಪೇಂಟ್ ಮಾಡಿಸಿ ಮತ್ತು ಮಣ್ಣು ಮೆತ್ತಿ ಹಾಳು ಮಾಡೋದ? ಸುಬ್ಬು, ನೀವು ಯಾಕೆ ಚಿಂತೆ ಮಾಡ್ತೀರಿ? ಇಲ್ಲಾಂದ್ರೆ ಮತ್ತೆ ತಿರ್ಗಾ ಆ ಪಾಂಡು ಅಂಕಲ್ ಮನೆಗೆ ಹೋಗ್ಬಿಡ್ತಾರ್ರಿ ಅವರು. ಏ ಬೇಡ ಬೇಡ, ನಡಿ, ನಾನು ಹೆಲ್ಪ್ ಮಾಡ್ತೀನಿ. ಓ, ಮನೆ ರೆಡಿ ಆಯ್ತಾ ಮೇಡಮ್? ಸರ್, ಆಗ್ಯದ ನೋಡ್ರಿ, ಎಲ್ಲ ತಯಾರಿ ಆಗ್ಬಿಟ್ಟದ. ನೀವು ಮತ್ತೆ ಎಲ್ಲೂ ಹೋಗೋದು ಬೇಡ. ಓಕೆ ಓಕೆ ಫೈನ್, ಎಲ್ಲ ಬ್ಲಾಕ್ಸು ನನ್ನ ಇಮ್ಯಾಜಿನೇಷನ್ ಥರಾನೇ ರೆಡಿಯಾಗಿದೆ, ಇಲ್ಲೇ ಶೂಟ್ ಮಾಡ್ತೀವಿ ಬಿಡಿ. ಸುಬ್ಬು ಸರ್,
ನಿಮಗೊಂದು ಕ್ಯಾರೆಕ್ಟರ್ ಇತ್ತು, ಮಾಡ್ತೀರಾ? ಅಲ್ಲ, ಈ ಡೈರೆಕ್ಟರ್ ಒಂದು ರೋಲ್ ಅದ ಅಂತ ಹೇಳಿಕತ್ತಾನಲ್ಲ, ಉಷ್ ಪಿಕ್ಚರ್ನಾಗ ಒಂದು ಸೀನ್ನೊಳಗೆ ಭೂತದ ಮುಖವಾಡ ಹಾಕ್ಕೊಂಡು ಕೂಡೋದಿತ್ತಲ್ಲ, ಅಂಥದ್ದೇನಾರೆ? ಏ ಇಲ್ಲ ಇಲ್ಲ, ಹಂಗೇನು ಮಾಡಲಿಕ್ಕಿಲ್ಲ. ಹ್ಞೂ ರೀ ಡೈರೆಕ್ಟರ್ ಸರ, ಮಾಡ್ತೇನ್ರಿ. ಪಾತ್ರ ಏನು, ಗೆಟಪ್ ಹೆಂಗಿರ್ತದ? ಮೇಕಪ್ ಇವರನ್ನ ಕರ್ಕೊಂಡು ಹೋಗಿ ನಾನು ಹೇಳಿದ್ದೇನಲ್ಲ ಅದೇ ಥರ ಮೇಕಪ್ ಮಾಡಿ. ಏ ಶೈಲಾ, ಹೀರೋಯಿನ್ ಜೋಡಿ ಅದ ಅಂತ ನನ್ನ ಸೀನ್ ಹೆಂಗೆ ನಾವು? ಆತ ಆತ ಹೋಗ್ರಿ, ಮೊದ್ಲು ಮೇಕಪ್ ಹಾಕೊಂಬರ್ರಿ. ರೀ ಸುಬ್ಬು, ಏನ್ರಿ ಇದು ನಿಮ್ಮ ಅವತಾರ? ಕೂದ್ಲ ಮಿಸ್ಸಿಗೆಲ್ಲ ಬಿಳಿ ಬಣ್ಣ ಬಳದಾರಲ್ರಿ, ಏನ್ ರೋಲ್ ಅಂತ್ರಿ ನಿಮ್ದು? ಶೈಲಾ, ಅದು ಅದು ಹೀರೋಯಿನ್ ತಂದೆ ಪಾತ್ರ ಅಂತ. ನೋಡ್ರಿ ನೋಡ್ರಿ, ನಂದು ಹೀರೋಯಿನ್ ಪಾತ್ರ, ನಿಮ್ದು ಹೀರೋಯಿನ್ ತಂದಿ ಪಾತ್ರ. ಇಲ್ಲೇ ಗೊತ್ತಾಗ್ತದ ಹೌದಿಲ್ಲ ಜಗತ್ತಿಗೆ ನಮ್ಮಿಬ್ಬರು ಜೋಡಿ ಹ್ಯಾಂಗ ಕಾಣ್ತದ ಅಂತ. ಅಯ್ಯೋ ಪಾಪ ಸುಬ್ಬು. ಶೈಲಾ ಮೇಡಮ್, ನೀವು ರೆಡಿಯಾಗಿ ಬನ್ನಿ. ನೋಡ್ರಿ ಡೈರೆಕ್ಟರ್ ಸರ, ಈ ಗ್ರ್ಯಾಂಡ್ ಲುಕ್ ಸೀರೆ, ಡಿಸೈನರ್ ಬ್ಲೌಸು, ಹೇರ್ ಸ್ಟೈಲು ಎಲ್ಲ ಕರೆಕ್ಟಾಗೈತಲ್ರಿ. ಡೈಲಾಗ್ ಎಷ್ಟು ಉದ್ದನಾರ ಇರಲಿ ರೀ ಸರ, ಅರಳು ಅರಳು ಹುರಿದಂಗೆ ಹೇಳ್ಬಿಡ್ತೀನಿ ರೀ, ಕಾನ್ಫಿಡೆಂಟಾಗಿ ಹೇಳ್ಬಿಡ್ತೀನಿ ರೀ ಡೈರೆಕ್ಟ್ರ್ ಸರ. ಓ ಮೈ ಗಾಡ್, ಅಯ್ಯೋ ಮೇಡಮ್, ನೀವು ಈ ಥರ ಸೀರೆ ಉಡೋ ಹಾಗಿಲ್ಲ. ಯಾಕ್ರಿ ಸರ, ಮತ್ತೆ ನಾ ಹೀರೋಯಿನ್ ಅಂದ್ರೆ? ಹೌದು ಮೇಡಮ್, ನೀವು ಹೀರೋಯಿನ್ನೇ. ಹೀರೋಯಿನ್ನು 60 ವರ್ಷ ಆದಮೇಲೆ ಹುಚ್ಚು ಹಿಡಿದು ಬೀದಿ ಬೀದಿಯೆಲ್ಲ ಸುತ್ತಾ ಇರ್ತಾಳೆ, ನಿಮ್ದು ಆ ಥರ ಕ್ಯಾರೆಕ್ಟರು. ನನಗೆ ಗೊತ್ತು ನೀವು ಈ ಪಾತ್ರನ ತುಂಬ ಚೆನ್ನಾಗಿ ನಿಭಾಯಿಸ್ತೀರಾ ಅಂತ. ನೋಡಿ ಮೇಡಮ್, ಮನೇಲಿರೋದು ಯಾವುದಾದ್ರು ಹಳೆಯದು ಹರಿದೋಗಿರೋ ಸೀರೆ ಉಟ್ಕೊಂಡು, ತ್ಯಾಪೆ ಹಾಕಿರೋ ರವಿಕೆ ಹಾಕ್ಕೊಂಡು, ತಲೆ ಕೂದಲೆಲ್ಲ ಕೆದರ್ಕೊಂಡು, ಮುಖ ಕೊಂಚೂರು ಕಪ್ಪು ಹಚ್ಕೊಂಡು ಬನ್ನಿ. ಏ ಶೈಲಾ, ನಂಗೆ ಅನ್ಲಿಕ್ಕತ್ತಿದ್ಯಲ್ಲ, ನಂಗೆ ಹೀರೋ ಪಾತ್ರ ಸಿಗಲಿಲ್ಲ ಅಂದರೂ ನಿಂದು ಸಣ್ಣ ವಯಸ್ಸಿನಾಗಿರ್ತೀಯಲ್ಲ ಹೀರೋಯಿನ್, ಅಕ್ಕಿ ಅಕ್ಕಿ ಜೋಡಿ ಎಷ್ಟೊಂದು ಸೀನ್ ಮಾಡ್ತೀನಿ ಗೊತ್ತದೇನು? ನಿನ್ನ ಕತಿ ನೋಡು. ರಾಮ ರಾಮ, ಡೈರೆಕ್ಟ್ರಿಗ ಹಂಗ ಹಂಗ ಲಟ್ನಗಿಲೆ ಕುಟ್ಟು ಬಿಡ್ಲ ಅನ್ನಿಸ್ಲಿಕ್ಕತ್ತದ. ಈ ಪಾರ್ವತಿಗೆ, ಈ ಪಾಂಡು ಅಂಕಲ್ಗೆ, ಈ ಓಣ್ಯಾನ್ ಮಂದಿಗೆ ಎಲ್ಲರ ಮುಂದು ಹೇಳ್ಕೊಂಬಂದಿದ್ದೆ ಹೀರೋಯಿನ್ನು ಹೀರೋಯಿನ್ನು ಅಂತ. ಈಗ ಅವರಿಗೆಲ್ಲ ಹೆಂಗಪ್ಪ ಈ ಮಾರಿ ತೋರಿಸ್ಲಿ? ರಾಮ ರಾಮ, ವಾವ್ ಪರ್ಫೆಕ್ಟ್ ಲುಕ್ ಮೇಡಮ್. ಪರ್ಫೆಕ್ಟ್ ಅಂತ ಪರ್ಫೆಕ್ಟು, ಇವನ್ನ ಹುಚ್ಚಿ ಹಂಗೆ ಕೊಡ್ದು ಬಿಡ್ಲೇನ ಅನ್ನಿಸ್ಲಿಕ್ಕತ್ತದ. ಆದ್ರೆ ಏನು ಮಾಡೋದು? ಪ್ರಾಪರ್ಟಿ ಆ ನೆಗ್ಗೋಗಿರೋ ಅಲ್ಯೂಮ್ ನಿಮ್ಮ ತಟ್ಟೆ ತೊಗೊಂಡ್ಬಾ. ನೋಡಿ ಮೇಡಮ್, ನೀವು ಈ ತಟ್ಟೆ ಹಿಡ್ಕೊಂಡು ಈ ರಸ್ತೆ ಪಕ್ಕದ ರಸ್ತೆ ಎಲ್ಲ ಅಮ್ಮ ತಾಯಿ ಅಂತ ಭಿಕ್ಷೆ ಬಿಡಬೇಕು, ಗೊತ್ತಾಯ್ತಾ? ಹಾಗೆ ಅವ್ರ ತಟ್ಟೆಗೇನಾದ್ರು ತಿನ್ನಕ್ಕೆ ಹಾಕಿದ್ರೆ ಅದನ್ನು ತಕ್ಷಣ ಅಲ್ಲೇ ಗಬಗಬಾ ಅಂತ ತಿನ್ನಬೇಕು. ಮಣ್ಣಲ್ಲೆಲ್ಲ ಹೊರಳಾಡಬೇಕು, ಕೂದಲೆಲ್ಲ ಕಿತ್ತಾಕೋಬೇಕು, ಅರ್ಚಾಡಬೇಕು, ಕಿರ್ಚಾಡಬೇಕು, ಅಳಬೇಕು, ನಗಬೇಕು. ಓಕೆನಾ? ಆಕ್ಷನ್! ಅಮ್ಮ ತಾಯೇ, 3 ದಿವಸದಿಂದ ಹೊಟ್ಟಿಗೇನೂ ತಿಂದಿಲ್ಲಮ್ಮ, ಏನಾದರೂ ತಂಗಳಿದ್ರೆ ಹಾಕಿ ತಾಯೇ. ಅಮ್ಮ ಏ ಸುಬ್ಬು, ಶೈಲೂದು ಅಲ್ಲಲ್ಲ ಅಲ್ಲ,
ಶೈಲಾ ಅವ್ರದ್ದು ಎಂಥ ನ್ಯಾಚುರಲ್ ಆ್ಯಕ್ಟಿಂಗ್ ಕಣ, ಇವರ ಅಭಿನಯಕ್ಕೆ ಆಸ್ಕರ್ ಅವಾರ್ಡ್ ಅಂತೂ ಗ್ಯಾರಂಟಿ. ಏ ಪಾಂಡು, ಅದು ಆಸ್ಕರ್ ಅವಾರ್ಡ್ ಸಲುವಾಗಿ ಮಾಡ್ತಿರೋ ನ್ಯಾಚುರಲ್ ಆ್ಯಕ್ಟಿಂಗ್ ಅಲ್ಲೋ, ಹೊಟ್ಟಾಗಿನ ಸಂಕಟ. ಆ ಡೈರೆಕ್ಟ್ರ್ ಮೇಲಿನ ಸಿಟ್ಟು ಹೊರಗೆ ಹಾಕ್ಲಿಕ್ಕತ್ತಾಳೆ ಅಷ್ಟ. ಪಾಂಡು, ಒಂದು ವಾರದಿಂದ ವಾಕಿಂಗ್ ಮಾಡೋದು ತಪ್ಪು ಹೋಗಿತ್ತು ನೋಡ್ರಿ ಈ ಸಿನಿಮಾ ಶೂಟಿಂಗ್ ಸಲುವಾಗಿ. ಇವತ್ತು ಆರಾಮ ಅನಿಸ್ಲಿಕ್ಕತ್ತದ ನೋಡ್ರಿ. ಹೌದು ಸುಬೋ, ದಿನನಿತ್ಯ ವಾಕಿಂಗ್ ಅಂತ ಒಂದು ರ್ಯೂಟೀನ್ ಲೈಫ್ ಇದ್ರೆ ಸಾಕು ಕಣ. ಮನುಷ್ಯ ದೇಹದಿಂದ ಮನಸ್ಸಿನಿಂದ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರ್ತಾನೆ. ಪಾಂಡು, ಅಂದಂಗೆ ಆ ಪ್ರೊಡ್ಯೂಸರ್ ನಂಬರ್ ಕೊಡು. ಶೈಲಾ ಆ ಡೈರೆಕ್ಟ್ರ್ ಮೇಲಿನ ಸಿಟ್ಟಿಗೆ ಅವ್ರದ್ದೆಲ್ಲ ನಂಬರ್ ಡಿಲೀಟ್ ಮಾಡಿಬಿಟ್ಟಾಳೆ. ಪ್ರೊಡ್ಯೂಸರ್ ನಂಬರ್ ಯಾಕೋ ಸುಬು? ನೀನೇ ಹೇಳಿದ್ದೆಲ್ಲ, ಶೂಟಿಂಗ್ ಮಾಡಿದ್ರೆ ದಿನಕ್ಕೆ 20,000 ಮನಿ ಬಾಡಿಗೆ ಕೊಡ್ತಾರಂತೆ. 7 ದಿನದ ಬಾಡಿಗೆ ಅಂದರೆ 140,000 ರೂಪಾಯಿ. 140,000 ರೂಪಾಯಿ ಕೊಡ್ಬೇಕು ಅವರು. ಏ ಸುಬು, ಎಲ್ಲಿದೆಯೋ ನೀನು? ಯಾಕೋ ಪಾಂಡು, ಏನಾಯ್ತು? ಏ ಸುಬು, ಶೈಲಾ ನಿಂಗೇನು ಹೇಳಿಲ್ವಾ? ಏನೋ ಪಾಂಡು, ಶೈಲಾ ಏನು ಹೇಳಬೇಕಿತ್ತು? ಸುಬು, ಅವತ್ತು ಶೈಲಾ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಹತ್ರ ಹೇಳ್ತಾ ಇದ್ರಲ್ಲ, ಅವಳನ್ನ ಹೀರೋಯಿನ್ ಮಾಡಿದ್ರೆ ಮನೆ ಬಾಡಿಗೆ ಕೊಡೋದು ಬೇಡ ಅಂತ, ನಿಂಗೆ ಹೇಳೇ ಇಲ್ವಾ? ಹಾ, ಕೃಷ್ಣ ಕೃಷ್ಣ, ಶೈಲಾ, ಏ ಶೈಲಾ, ಎಲ್ಲಿದ್ದೀಯ ನಿನ್ನ?